ಬೆಳಕನ್ನ ಚೆಲ್ಲಿ ಈ ಮನೆ ಮನೆತನವನ್ನ ಕಾಪಾಡಿಕೊಂಡು ಹೋಗು ತಾಯಿ. ಚಿಕ್ಕ ವಯಸ್ಸಿನಲ್ಲಿ ತಂದೆ ತಾಯಿಯನ್ನ ಕಳೆದುಕೊಂಡೆ. ಆದರೆ ನನ್ನಣ್ಣ ನನ್ನನ್ನ ಕಣ್ಣ ರೆಪ್ಪೆ ತರ ನೋಡ್ಕೊಳ್ತಾ ಇದ್ದಾರೆ. ನನ್ನಣ್ಣನ್ನ ಯಾವಾಗಲೂ ಸಂತೋಷವಾಗಿರುವಂತೆ ಮಾಡುತ್ತಾರೆ. ಅಣ್ಣ, ಇನ್ನೇನು ಬೇಡ್ಕೊಳ್ಳಿ? ನನ್ನಣ್ಣ ಯಾವಾಗ್ಲೂ ಚೆನ್ನಾಗಿರ್ಲಿ ಅಂತ ಆ ತಾಯಿ ಹತ್ರ ಬೇಡ್ಕೊಂಡೆ. ಅಣ್ಣ, ಪ್ರಸಾದ ತೆಗೆದುಕೊಳ್ಳಿ. ನಾನು ಚೆನ್ನಾಗಿ ಬಾಳಿ ಬದುಕಿದ್ರೆ ಏನ್ ಮಾಡುತ್ತೇನೆ? ನನ್ನೆಲ್ಲ ಆಯುಸು ಈ ನನ್ನ ಮುದ್ದಾದ ತಂಗಿಗೆ ಇಲ್ಲ. ನೀನು ಸಂತೋಷದಿಂದ ನನಗೆ ತಗತ ಸಂತೋಷದಿಂದ ಇದ್ರೆ ಅದೇ ಕಣಮ್ಮ. ಅಯ್ಯೋ ಅಣ್ಣ, ಮರ್ತೇ ಬಿಟ್ಟೆ. ಇವತ್ತು ರಾಖಿ ಹಬ್ಬ. ಮಾತಾಡ್ತಾ ಮಾತಾಡ್ತಾ ಮರ್ತೇ ಬಿಟ್ಟೆ. ಅಣ್ಣ, ಕೂತ್ಕೊಳ್ಳಿ. ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ. ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ. ಜೀವಕ್ಕೆ ತುರುಳು ದೇಹಕ್ಕೆ ನೆರಳು ನಾವಾಗುವೆಂದು ಹರಡುತ್ತಿದೆ ಈ ರಕ್ಷಾ ಬಂಧನ. ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ. ಆದಷ್ಟು ಬೇಗ ನಿನಗೊಂದು ಮದುವೆಯಾಗಿ ಒಳ್ಳೆಯ ಮನೆಗೆ ಸುದ್ದಿಯಾಗಿ ಹೋಗೋಣ. ಏನಣ್ಣ, ಯಾವಾಗ ನೋಡಿದ್ರು ನಿಮಗೆ ನನ್ನ ಮದುವೆ ಚಿಂತನೆ. ಹೋಗೋಣ. ನೋಡು, ಹೆಣ್ಣಾಗಿ ಹುಟ್ಟಿದ ಮೇಲೆ ಯಾವಾಗಲಾದ್ರೂ ಮದುವೆಯಾಗಿ ಗಂಡನ ಮನೆಗೆ ಹೋಗ್ಲೇಬೇಕು. ಅಂದ್ರೆ ಆದಷ್ಟು ಬೇಗ ನನ್ನನ್ನ ಈ ಮನೆಯಿಂದ ಹೊರಗಡೆ ಹಾಕಿ ನಿಮ್ಮ ಭಾರ ಕಡಿಮೆ ಮಾಡ್ಕೋಬೇಕಂತ ತಾನೇ? ಕೋಪ ಮಾಡ್ಬಿಡ್ರಮ್ಮ. ನೋಡು, ನೀನು ಎಷ್ಟೇ ಈ ತಂಗಿ ಎಷ್ಟಾದ್ರೂ ಈ ಅಣ್ಣನಿಗೆ ಯಾವತ್ತೂ ಭಾರ ಆಗಲ್ಲಮ್ಮ. ಹೋಗ್ಲಿ ಬಿಡಣ್ಣ, ಸುಮ್ಮನೆ ತಮಾಷೆ ಮಾಡಿದೆ. ನನ್ನ ಅಣ್ಣ ಎಂತವನು ಅಂತ ನನಗೆ ಚೆನ್ನಾಗಿ ಗೊತ್ತು. ಅಣ್ಣ, ನನಗೆ ಏನು ಉಡುಗೊರೆ ತಂದಿದ್ದೀರಾ? ಈ ರಕ್ಷಾ ಬಂಧನಕ್ಕೆ ಏನ್ ಬೇಕು ಹೇಳಮ್ಮ? ಎಷ್ಟೇ ಕಷ್ಟ ಬಂದ್ರು ನಾನು ಕೊಡ್ತೀನಮ್ಮ. ಹೇಳಮ್ಮ. ಅಣ್ಣ, ಬನ್ನಿ ಇಲ್ಲಿ. ನನಗೆ ನಿಮಗಿಂತ ದೊಡ್ಡ ಉಡುಗೊರೆ ಬೇರೆ ಯಾವುದೂ ಇಲ್ಲ. ಪ್ರತಿ ವರ್ಷ ಹಾಡು ಹೇಳ್ತೀರಲ್ಲ, ಅದೇ ರೀತಿ ಹಾಡು ಹೇಳಿ. ಹಾಗಾದ್ರೆ ಖಂಡಿತ ನಾನು ಹಾಡನ್ನ ಹಾಡೇ ಹಾಡ್ತೀನಿ.